ಈ ತಾನೇ ಹೇಳಿದಾಗೆ ಈ ಬೆಂಗಳೂರಿನ ಸ್ವಲ್ಪ ಅಣತಿ ದೂರದಲ್ಲೇ ಇರುವಂಥ ರಾಮನಗರ ಅಲ್ಲೂ ಕೂಡ ಇವತ್ತು ಈ ಶಬ್ದದ ಅನುಭವ ಆಗಿದೆ. ಅಲ್ಲೂ ಭೂಮಿ ಕಂಪಿಸಿದಂಥ ಅನುಭವ ಆಗಿದೆ. ಕಳೆದ ಬಾರಿ ಇದೇ ರೀತಿಯಂತ ಒಂದು ಶಬ್ದ ಆಗಿತ್ತು, ಬಟ್ ಅದು ಆಕಾಶದಲ್ಲಿ ಆದಂಥ ಶಬ್ದ ಅನ್ನುವಂಥದ್ದು ಗೊತ್ತಾಗ್ತಾ ಇತ್ತು. ಆಮೇಲೆ ಅದು ಈ ಸೂಪರ್ಸಾನಿಕ್ ಫ್ಲೈಟ್ಗಳು ಬಹಳ ವೇಗವಾಗಿ ನುಗ್ಗುವಂಥ ಸಂದರ್ಭದಲ್ಲಿ ಆ ರೀತಿಯಂಥ ಶಬ್ದ ಬರ್ಬೋದು ಅನ್ನುವಂಥದ್ದೆಲ್ಲ ವಿವರಣೆಯನ್ನು ನಾವು ತಜ್ಞರಿಂದ ಕೇಳ್ಪಟ್ವಿ. ಓಕೆ, ಬಟ್ ಈ ಬಾರಿ ಭೂಮಿಯ ಒಳಗೇನೆ ಈ ಶಬ್ದ ಬಂದಿರುವಂಥದ್ದು ಬಹಳ ಸ್ಪಷ್ಟ. ನಾವೆಲ್ಲೋ ವಿಜಯಪುರದಲ್ಲಿ ದೂರದ ಊರುಗಳಲ್ಲಿ, ಈ ಕಲಬುರಗಿಯಲ್ಲಿ ಈ ಥರನ ಅಂತ ಶಬ್ದ, ಜನ ಭಯ ಬೀಳೋದು, ಊರು ಬಿಟ್ಟು ಹೋಗೋದು, ಇದೆಲ್ಲ ನಾವು ಗಮನಿಸ್ತಾ ಇದ್ವಿ. ಈಗ ಅದೆಲ್ಲ ಕೇಳಿ ಇನ್ನೇನು ನಾವು ಕೆಲ ದಿನಗಳಾಗಿಲ್ಲ, ಅಷ್ಟರೊಳಗೇನೆ ಬೆಂಗಳೂರಿನಲ್ಲೂ ಈ ರೀತಿಯಾದಂಥ ಶಬ್ದ ಆಗ್ಬಿಡ್ತಲ್ಲ ಅನ್ನುವಂಥದ್ದು ಭಾಳ. ಆಮೇಲೆ ಜನವಸತಿ ಪ್ರದೇಶ, ಒಂದೊಂದು ಏರಿಯಾದಲ್ಲೂ ಕೂಡ ಲಕ್ಷಾಂತರ ಮಂದಿ ಬದುಕ್ತಾ ಇರ್ತಾರೆ. ಇಂಥ ಶಬ್ದಕ್ಕೆ ಏನು ಕಾರಣ? ಇದೇನಾದರೂ ಮುಂದಿನ ಅನಾಹುತಕ್ಕೆ ಕೊಡ್ತಾ ಇರುವಂಥ ಸೂಚನೆನಾ ಇದು? ಏನಕ್ಕೆ ಈ ಶಬ್ದ ಉಂಟಾಗಿರ್ಬೋದು? ಇದನ್ನೆಲ್ಲ ಪತ್ತೆ ಹಚ್ಚಿ ಜನರಿಗೊಂದು ಧೈರ್ಯ ಹೇಳಬೇಕಾದಂಥ ಅನಿವಾರ್ಯತೆ ಇದ್ದೇ ಇದೆ. ಅದನ್ನು ಅಧಿಕಾರಿಗಳು ಭಾಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಇನ್ಫ್ಯಾಕ್ಟ್ ಇದನ್ನು ನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಕೋಡಂಬಳ್ಳಿಯಲ್ಲಿ ನನ್ನ ಹೆಸರು ಕಾರ್ತಿಕ್ ಅಂತ. ನಾವು ಕೆನರಾ ಬ್ಯಾಂಕಲ್ಲಿ ವರ್ಕ್ ಮಾಡೋದು. ಒಂದು 12 ಕಾಲ್ ಸಂದರ್ಭದಲ್ಲಿ ಏನು ಭಾರಿ ಗಾತ್ರ ಸೌಂಡ್ ಆಯಿತು. ಎಲ್ಲೋ ಅಕ್ಕಪಕ್ಕ ಏನೋ ಬಿಲ್ಡಿಂಗ್ ಏನೋ ಬಿದ್ದೋಯ್ತು ಅನ್ನೋಂಥ ಎಲ್ಲ ಹೊರಗಡೆ ಬಂದು ನೋಡೋದು. ಆದರೆ ಯಾವುದೇ ರೀತಿ ಇದಾಗಿಲ್ಲ. ಸೌಂಡ್ ಮಾತ್ರ ತುಂಬ ಜೋರಾಗಿ ಬಂತು. ಮತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು ಕಡೆ ಈ ರೀತಿ ಅನುಭವ ಆಗಿದೆ. ಅದು ಏನು ಅಂತ ಇದುವರೆಗೂ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಚನ್ನಪಟ್ಟಣ ತಾಲೂಕಾದ್ಯಂತ, ಜೊತೆಗೆ ನಮ್ಮ ಕೋಡಂಬಳ್ಳಿ ಗ್ರಾಮದಲ್ಲೂ ಒಂದು 12 ಕಾಲ್ ಹತ್ತತ್ರ. ನಾನು ಮನೇಲಿ ನಮಗೆ ಅವಾಗವಾಗ ಟೀ ಕುಡ್ದು ಅಭ್ಯಾಸ, ಹಾಗಾಗಿ ಟೀ ಮಾಡುವ ಅಂತ ಟಿ ವಿ ನೋಡ್ಕೊಂಡು ಟೀ ಮಾಡ್ತಾಯಿದ್ರೆ ಏಕಾಏಕಿ ಒಂದು ದೊಡ್ಡ ಸೌಂಡು, ಯಾವುದೋ ದೊಡ್ಡ ಬಿಲ್ಡಿಂಗ್ ಬಿದ್ದೋಗ್ತಾನೋ ಏನೋ ಒಂದು ಆಗ್ತಾನೋ ಅನ್ನೋ ಗಾಬರಿಗೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಹೊರಗಡೆ ಓಡಿ ಬಂದು